ತೊಟ್ಟು ರಾಕ್ಷಸ ರೂಪವನ್ನು ಬಿಟ್ಟು ನಮ್ಮ ಸ್ಥಳಕ್ಕೆ ಬಂದು ಎಂಥ ಮೋಸವನ್ನು ಮಾಡಿದೆ. ಸಹಜವಾಗಿ ಬಂದಿರುವನು ಸುಂದರ. ದುರ್ಮಾರ್ಗನೇ, ದುರ್ಮಾರ್ಗಗಳೇ, ಸ್ತ್ರೀಯರಾದ ಹೆಣ್ಣನ್ನು ಅನುಭವಿಸಬೇಕಾದರೆ ಇಡೀ ನಿಮ್ಮ ಕುಲವೇ ನಾಶವಾಗಿ ಹೋಗುವುದು ಕಷ್ಟ. ಪರಮ ಪಾಪಿಷ್ಟ. ದ್ರೌಪದಿ ಏನು ಮಾತನಾಡುತ್ತೆ? ದುರ್ಮಾರ್ಗನೇ, ನಿನ್ನ ಗಂಡರು ಮಾತ್ರ ಸನ್ಮಾರ್ಗವೇ. ಭ್ರಷ್ಟಳೆ, ಕೆಟ್ಟು ಹೋಗಬೇಡ, ನೆಟ್ಟಗೆ ಮಾತನಾಡು. ಕೆಟ್ಟು ಹೋದರೆ ನೀಚ. ಹೊರಸತಿಯರ ಗೋಷ್ಠ ನಿನಗೆ ತಕ್ಕಬೇಕೆಂದು ನೀತಿಯನ್ನು ಹೇಳುವಲ್ಲ. ಸಹಜವಾಗಿ ಪರಸ್ತ್ರೀಯನ್ನು ಕಾಡುವುದು ತರವಲ್ಲ. ಬಳಿರೆ ಇಡಂಬಿಯನ್ನು ತಂದಿದ್ದು ಅಧರ್ಮವೆಂದು ನಿನ್ನ ಪತಿಗೆ ಏಕೆ ಹೇಳಲಿಲ್ಲ? ಅವನು ಒಬ್ಬರಿಗೊಬ್ಬರು ಇಷ್ಟಪಟ್ಟು ಲಗ್ನವಾಗಿರುವರು. ಜೋಕೆ ಮಾಡಿಕೋ ನಿನ್ನ ಹಲ್ಲ. ನಿನ್ನ ಒಳ್ಳೆಯ ಮಾತಿನಿಂದ ತೆರಳುವನು ನಾನಲ್ಲೇ. ನಿನ್ನ ಸರ್ವತ ಬಿಟ್ಟು ಹೋಗುತ್ತಿಲ್ಲ. ಭೂದೇವಿಯೇ, ಆಕಾಶವಾಣಿ, ಈ ಜಡಮತಿಯಾದ ರಾಕ್ಷಸನು ಎನ್ನನ್ನು ಹಿಡಿದುಕೊಂಡು ಹೋಗುವನೆಂದು ಬರುತ್ತಿಲ್ಲ. ಈ ಮೂರ್ಖನಿಗೆ ನೀವಾದರೂ ನೀತಿಯನ್ನು ಹೇಳಿಯಮ್ಮ ತಾಯಿಗಳಿಲ್ಲ. ಎಲೆ ಪಾಂಚಾಲಿ ವೈಮಾಲಿಯ ಮಂದಮತಿಯಾದ ಪತಿಗಳ ಇಲ್ಲದ ಸಮಯದಲ್ಲಿ ಬಂದು ಹೊತೆಪಡಿಸುವೆನೆಂದು ಗೋಳಾಡುವೆಯಲ್ಲ. ಆದರೂ ಚಿಂತೆ ಇಲ್ಲ. ಬಳಿರೆ ಉದ್ದತ್ ಪರಕ್ರಮಿಯಾದ ದುಶ್ಯಾಸನದ ಸಭಾ ಮಧ್ಯದಲ್ಲಿ ಸೀರೆಯ ಪಿಡಿದು ಮರ್ಯಾದೆಯನ್ನು ಕಳೆಯುವಾಗ ಎದುರಿಗೆ ಇದ್ದು ಏನು ಮಾಡಿದರು? ಗಂಡ ಸತ್ತ ರಂಡೆಯಂತೆ ಮುಖಮಂಡಲವನ್ನು ತಗ್ಗಿಸಿಕೊಂಡು ಈ ಭೂಮಂಡಲದ ಮೇಲೆ ಮೂರ್ಖಳೆ, ಇಲೇ ಹದಬಳೆ. ಆ ವೇಳದಲ್ಲಿ ನಿನ್ನ ದಾವಗಂಡರು ಬಿಡಿಸಿಕೊಂಡರು. ಆ ಬಂಡ ಪಾಂಡವರ ಆಸೆಯಂ ಬಿಟ್ಟು ಬಿಡು. ಎನ್ನ ಮೇಲೆ ಮೋಹಂ ಬಿಡು. ಹರುಷವಂ ಪಡು. ನಿನಗೆ ಸುಖವಾಗುವುದು ನೋಡು ನೋಡಲೇ ನೋಡವನಿತೆ. ಎಲೆ ದುರ್ಮಾರ್ಗಗಳೇ, ನನ್ನ ಪತಿಗಳ ಸಮಯದಲ್ಲಿ ಬಂದು ಇಂಥ ಮಾತುಗಳನ್ನು ಸಹಜವಾಗಿ ಬಂದಿರುವನು ಸುಂದರ. ನನ್ನ ಗಂಡನು ನಿನ್ನನ್ನು ಕಂಡರೆ ನಿನ್ನ ಪ್ರಾಣವನ್ನು ತೆಗೆದು ಅಂತ ಬಲೆ ಇದ್ದಾದರೆ ಬರಬೇಡ. ದುರ್ಮಾರ್ಗಗಳೇ, ಕಳ್ಳ ವೇಷದಿಂದ ಆ ಒಳ್ಳೆಯ ಸಮಯದಲ್ಲಿ ಬಂದಿರುವೆ. ಸಹಜವಾಗಿ ಬಂದಿರುವನು ಸುಂದರ. ಏನಾಗುವುದು ಸುಂದರ? ದುರ್ಮಾರ್ಗಗಳೇ, ಸಿದ್ದೇಶ್ವರನು ನನ್ನನ್ನು ಹುಟ್ಟಿದ ಕ್ಷಣಕ್ಕೆ ಆತನ ಕಣ್ಣುಗಿಚ್ಚಿಗೆ ಸುಟ್ಟು ಭಸ್ಮವಾಗಿ ಹೋಗುತ್ತೀಯ. ಸುಟ್ಟು ಹೋದರೂ ಚಿಂತೆ ಇಲ್ಲ. ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ನನ್ನನ್ನು ಬಯಸಿ ಎನ್ನ ಪತಿಗಳಿಂದ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ. ಮೂಡ, ಎಚ್ಚರ ತಪ್ಪಿ ಮಾತನಾಡಬೇಡ. ಸಹಜವಾಗಿ ಮಾತನಾಡುವ ಸುಂದರ. ಎಲೆ ಪಾಂಚಾಲಿ, ನೀನಂತ ಕೈಯಾಳೆ ಮೂರ್ಖನಾದ ಜಗನೇ, ಎನ್ನಂ ಲಜ್ಜೆಗೆಟ್ಟವನೆಂದು ಮಗಳುವೆಯಲ್ಲ. ಸಹಜವಾಗಿ ನೀನು ಲಜ್ಜೆಗೆಡಿಯೋ ನಾನು ಅಥವಾ ನೀನು? ಈ ಸಜ್ಜನ ಸಮೂಹವೇ ಬಲ್ಲದು. ನಿನ್ನಂತ ನಾಚಿಕೆ ಇಲ್ಲದವಳು ಹೆಣ್ಣೊಡನೆ ತಕ್ಕೆ ಬರಬಾರದು. ಇದರಲ್ಲಿ ತಪ್ಪೇನಿರುವುದು?
ಈಗಲೇ 6 ಮಂದಿ ಗಂಡರೆಂದು ಯಾತಕ್ಕೆ ತಿಳಿಯಬಾರದು? ಏತಕ್ಕೆ ಹಾರು ಇದರಲ್ಲಿ ತಪ್ಪೇನಿರುವುದು? ಏತಕ್ಕೆ ನಾನೇತಕ್ಕೆ ನಿನ್ನ ಎಲ್ಲರೂ ಕೂಡಿಕೊಂಡು ಸುಖವಾಗಿರುವಂತೆ ಬಾರೆ ಕಾಮಿನೆ, ಕಲಂಸ ಕಾಮಿನೆ. ಎಂತ ಬಳೆ? ಹಾಗೆ ಅಂತವನೇ ನಾಯಿ ಅಂತಾಳೆ, ಕೋಟಿ ಅಂತವನೇ ಇಡೇ ಹಂದಿ ಅಂತಾಳೆ. ಪರಸ್ತ್ರೀಯರನ್ನು ಬಯಸಿ ಅನ್ಯಾಯವಾಗಿ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ. ಸಹಜವಾಗಿ ಕಾಮಿನ ಸುಂದರ. ಎಲ್ಲ ಪತಿಗಳ ಎಲೆ ಬಂಡೆ, ಬಂಡ ಕೂಗು ಕೂಗಬೇಡ. ಸಹಜವಾಗಿ ಕೂಗುವನು ಸುಂದರ. ನನ್ನನ್ನು ಬಯಸಬೇಕಾದರೆ ಎನ್ನ ಕಾಂತನಾದ ಭೀಮನು ನಿನ್ನ ಗುಂಡಿಗೆಯನ್ನು ಸೀಳಿಬಿಡುವನು. ತಿಂಡಿ ಬಾಕಲ್ ಅಂಡ ಭೀಮನ ಅಷ್ಟೊಂದು ಬಲವಂತನೇ. ಅಂತ ಬಲವಂತನು ಎನ್ನ ಕಾಂತನು ಮೂರ್ಖನಾದ ಜಟಾಸುರ. ಅಂತ ಬಲವಂತನಾದರೆ ಹೀಗಲೇ ಬರ ಹೇಳ ಸುಂದರ. ಎನ್ನ ಕಾಂತನಾದ ಭೀಮನು ನಿನ್ನನ್ನು ಕಂಡರೆ ನಿನ್ನ ಗುಂಡಿಗೆಯನ್ನು ಸೀಳಿ ಹತ್ತು ಕಾಗೆಗಳಿಗೆ ಉಣಬಡಿಸುವನು ನೋಡ ಬಂಡ. ಎನ್ನ ಪತಿಗಳಿಗೆ ಆರಿಸುವ ನೋಡ ಬಂಡ ಎರುಂಡ. ಎಲ್ಲ ಈ ದೃಪದನೆಂದರೆ ನಿನ್ನ ಗಂಡನಾದ ಭಂಡ ಭೀಮನು ಹೆಣ್ಣು ಗುಂಡಿಗೆ ಕಂಡವನ್ನು ತೆಗೆಯುವನೆ. ಸಹಜವಾಗಿ ಸಿಕ್ಕುತ್ತವೆ. ಹಬ್ಬ ತಿಂಡಿ ಬಾಕನಾದ ಲಂಡ ಭೀಮನು ಅಷ್ಟೊಂದು ಬಲವಂತನೆ. ಬೈರೆ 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 ನಿನ್ನ ಗಂಡನಾದ ಲಂಡ ಭೀಮನು ಬಂಡಿ ಕೂಳು ತಿಂದು ಕುಂಡೆ ಮೇಲೆ ಮಾಡಿಕೊಂಡು ಈ ಭೂಮಂಡಲದ ಮೇಲೆ ಮಲಗುವ ಕೂಳು ಪಾಂಡನ ಉದ್ದಂಡತನವನ್ನು ಎನ್ನಂತ ಗಂಡುಗಲಿ ಮುಂದೆ ಹೇಳಿದರೆ ನಾನೇನು ಭಯಪಡುವನೇ ನಾರಿ ಒಯ್ಯಾರಿ ಇಡೀ ನಮ್ಮ ಪಟ್ಟಣದ ದಾರಿ. ಕೆಲವು ಜಟಾಸುರ ಎಲೆ ದ್ರೌಪದಿ, ನಾನು ಮಹಾಪತಿವ್ರತ ಶಿರೋಮಣಿಯನು. ನಾವು ಪತಿವ್ರತರು. ಕೆಲವು ದುರ್ಮಾರ್ಗನೇ. ಎಲೆ ದುರ್ಮಾರ್ಗರೇ, ಚಾಪನೆ. ಎಲೆ ನೀಚಾತ್ಮರೇ, ಬಂಡ ಜಟಾಸುರ. ಎಲೆ ಬಂಡ ದ್ರೌಪದಿ, ನನ್ನ ದೇಹಕ್ಕೆ ಇಲ್ಲಿಗೆ ಬಂದು ಕಾಡುತ್ತಿರುವೆ. ಸಹಜವಾಗಿ ಕಾಡುವನು ಸುಂದರ. ನನ್ನ ಪತಿಗಳಿಂದ ಸಮಯದಲ್ಲಿ ಬಂದಿದ್ದರೆ ಆಗ ತಿಳಿಸಿದ್ದು ನಿನ್ನ ಪೌರುಷ. ಈಗಲೇ ಬರ ಹೇಳು ಸುಂದರ. ಪತಿವ್ರತೆಯ ಕಾಡುವರೇಗ, ಜಗತ್ತಿನ ಪಿಂಗಳೆಗ.
ಒದಿಗೆ ಬಂದರೆ ಬರಲಿ, ನಿನ್ನನ್ನು ಮಾತ್ರ ಬಿಟ್ಟು ಹೋಗುವುದಿಲ್ಲ. ಆದ್ದರಿಂದ ಇಂಥ ಬಿಳಿ ನುಡಿಗಳನ್ನು ಆಡುತ್ತಿರುವೆ. ಸಹಜವಾಗಿ ಆಡಿರುವ ಸುಂದರಿ, ಎಲೆ ಕುಲ್ಲ, ದುರ್ಮಾರ್ಗ, ಎಲೆ ದುರ್ಮಾರ್ಗಳೆ, ಮೂರು ಲೋಕದ ಖಂಡರಾದ ಖಾಂಡವಿಗೆ ಹೇಳಿ ನಿನ್ನ ಶಿಲವನ್ನು ಕಂಡವರು ನೋಡ. ತೆಗೆದರೂ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ಎಲ್ಲೋ ಪ್ರಶ್ನೆ, ಎಲೆ ಭ್ರಷ್ಟೆ, ಎನ್ನ ಕಾತನಾದ ಅರ್ಜುನನು ನಿನ್ನನ್ನು ತುಂಡು ತುಂಡು ಮಾಡಿ ಬಿಡುವನು ನೋಡ. ಅದವಾ ಅಬ್ಬಬ್ಬಬ್ಬಬ್ಬ, ಈಗಲೇ ಬರಲ್ಲ ಸುಂದರ, ನೋಡನ್ನ ಪತಿಗಳ ಪರಾಕ್ರಮ. ನೋಡುತ್ತೇನೆ ಬರಲ್ಲ ಸುಂದರ. ಎಲೆ ದ್ರೌಪದಿ, ನನಗೆ ನೀನೇ ಸತಿ, ನಿನಗೆ ನಾನೇ ಪತಿ. ಎಲ್ಲೋ ಮಂದಮತಿ, ಗಂಡನಾದ ಮಧ್ಯಮ ಪಾಂಡವನಿಗೆ ಹೇಳಿ ಎನ್ನಂ ಖಂಡಿಸುವೆಯಲ್ಲ, ಎಷ್ಟು ಹೇಳಲಿ ನಿನ್ನ ಶೌರ್ಯ. ನಿನ್ನ ಕೈಯಿಂದ ಸಾಧ್ಯವಿಲ್ಲ. ಬಲಮಂಡಿತರಾದ ನಿನ್ನ ಗಂಡರು ತಮ್ಮ ಭೂಮಂಡಲವನ್ನು ವ್ಯಾತಕ್ಕೊಳ್ಳುತ್ತಿಲ್ಲ. ಬೈರೆ ಆ ಲಂಡ ಪ್ರಾರ್ಥನಾ ಸುದ್ದಿಯನ್ನು ಎನ್ನ ಮುಂದೆ ಹೇಳಿದರೆ ನಾನೇನು ಭಯಪಡುವನೇ ನಾರಿ ವಯ್ಯಾರಿ, ಇಡೀ ನಮ್ಮ ಪಟ್ಟಣದ ದಾರಿ. ಪ್ರೀತಿಯಾದ ಜಟಾಸುರ, ಎಳೆ ಭ್ರಷ್ಟ ದ್ರೌಪದಿ, ಎನ್ನ ಕಾಂತರು ತಂದೆಯ ಮಾತನ್ನು ಮೀರಲಾರದೆ ಅವರು ಅರಣ್ಯಕ್ಕೆ ಬಂದಿರುವರು. ಅವರಿಲ್ಲದ ವೇಳೆಯಲ್ಲಿ ಬಂದು ಮಾತನಾಡುವ ನೀನು ಯಾವ ದೊಡ್ಡ ಗಂಡಸ. ಸಹಜವಾಗಿ ಬಂದಿರುವ ಸುಂದರಿ, ನನ್ನ ಪತಿಗಳು ನಿನ್ನನ್ನು ಏನು ಮಾಡುತ್ತೆ ಬರಹ ಮಾಡು. ನಿನ್ನ ಹಾಗೆ ಎನ್ನ ಹತ್ತಿರಕ್ಕೆ ಹೇತಕ್ಕೆ ಬರುತ್ತೀವಿ. ಸಹಜವಾಗಿ ಬಂದಿರುವ ಸುಂದರಿ, ಆ ಸಿದ್ದೇಶ್ವರನ ಕಣ್ಣು ಗಿಚ್ಚಿಗೆ ಸುಟ್ಟು ತಟ್ಟನೆ ಭಸ್ಮವಾಗಿ ಹೋಗುತ್ತೀಯ. ಸುಟ್ಟರು ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ನೀನು ಎನ್ನನ್ನು ಮುಟ್ಟಿದ ಕ್ಷಣಕ್ಕೆ ಆ ಸಿದ್ದೇಶ್ವರನ ಕಣ್ಣು ಗಿಚ್ಚಿಗೆ ತಟ್ಟನೆ ಸುಟ್ಟು ಭಸ್ಮವಾಗಿ ಹೋಗುತ್ತೀಯ ನೋಡ ಪುಲ್ಲ. ಎನ್ನ ಪತಿಗಳಿಗೆ ಹೇಳಿ ಮುರಿಸುವೆ ನೋಡು ನಿನ್ನ 32 ಹೊಲ್ಲ. ಎಲೆ ಪಾಂಚಾಲಿ, ಎಲೆ ಪಾಂಚಾಲಿ ವೈಮಾಲಿ, ಇಂಥ ಕೈಯಾಳತನ ಇಲ್ಲದಿದ್ದರೆ 5 ಮಂದಿ ಗಂಡರಿದ್ದರು ಕರ್ಣನ ಮೇಲೆ ಮನಸ್ಸಿಟ್ಟೆಯಲ್ಲ. ನೀನು ಯಾವ ದೊಡ್ಡ ಪತಿರತಿ ಹೇಳು ಜಡಪತಿ, ಪಾಂಡವರ ಪ್ರಾಣಾಸತಿ. ಏನೋ ಮೂರ್ಖ, ಎಲೆ ಮೂರ್ಖ, ನಾನು ಪಂಚ ಪಾಂಡವರಿಗೆ ಸತಿಯಾದರೂ ಚಿಂತೆ ಇಲ್ಲ, ಆದರೆ ನಾನು ಪತಿರತಿ ಎಂದೇ ಹೆಸರನ್ನು ಪಡೆದಿರುವೆ. ನೀನು ಯಾವ ದೊಡ್ಡ ಪ್ರತಿರತಿ, ನಾನು ಪತಿರತಿಯೇ. ಪತಿರತಿ ಅಲ್ಲ. ಹಾಗೆಂದು ನಿನಗೆ ಯಾರು ಹೇಳಿದರು? ಸಹಜವಾಗಿ ಕೂಗುವನು ಸುಂದರಿ. ಮೊದಲ ಕದನಕ್ಕೆ ಕರೆಯುವ ನಿನ್ನ ಬಾಯೊಳಗೆ ಹುಳ ಬೀಳಲೆ. ಅದು ಯಾತಕ್ಕೆ ಬಿಳಬೇಕು ಸುಂದರಿ? ಹುಳ ಬೀಳುವವು. ನನ್ನ ಕಾಂತಾರಿಗೆ ಬೀಳುವ ಸುಂದರಿ. ಕೆಲವು ದುರ್ಮಾರ್ಗನೇ, ಎಲೆ ದುರ್ಮಾರ್ಗಗಳೇ, ನನ್ನನ್ನು ಪರಿಪರಿಯಿಂದ ಕಾಡದೆ ಇಲ್ಲಿದ್ದ ಹೋದರೆ ಒಳಿತಾಯಿತು, ಇಲ್ಲವಾಯಿತೆಂದರೆ ನಿನ್ನ ಪರಿಣಾಮವು ನೆಟ್ಟಗಾಗುವುದಿಲ್ಲ. ಕಡ್ಡೆ ಭ್ರಷ್ಟ, ಥು, ಪರಮ ಪಾಪಿಷ್ಟ. ನೀನು ಎಷ್ಟು ಪರಪರಿ ಬೇಡಿಕೊಂಡರೂ ನಿನ್ನನ್ನು ಮಾತ್ರ ಬಿಟ್ಟು ಹೋಗುವುದಿಲ್ಲ ಸುಂದರಿ.
ಸಹಜವಾಗಿ ಎತ್ತುಕೊಂಡು ಹೋಗುವನು ಸುಂದರಿ. ಅಷ್ಟೊಂದು ಧೈರ್ಯವಿಲ್ಲ. ಯಾತಕ್ಕೆ ಧೈರ್ಯವಿಲ್ಲ? ನನ್ನ ಕಾಂತನು ಸಾಮಾನ್ಯನಲ್ಲ. ನಾನೇನು ಸಾಮಾನ್ಯನವನಲ್ಲ. ಎಷ್ಟೇ ಧೈರ್ಯ ಎಷ್ಟೇ ಗುಂಡಿನಿದ್ದರೂ ನನ್ನ ಕಾಂತನಾದ ಪೌರುಷದ ಮುಂದೆ ನಿನ್ನ ಪೌರುಷ ನಡೆಯುವುದಿಲ್ಲ. ಮತ್ತೆ ಹೀಗೇಕೆ ಗೋಳಾಡುತ್ತಿ ಸುಂದರಿ? ನನ್ನನ್ನು ಎಳೆದುಕೊಂಡು ಹೋಗುತ್ತೀರಿ ಎಂದು ಅದಕ್ಕಾಗಿ ಹೇಳುವನು ಸುಂದರಿ. ಎಳೆ ದ್ರೌಪದಿ, ನನಗೆ ನೀನೇ ಸತಿ, ನಿನಗೆ ನಾನೇ ಗತಿ. ಈ ಪರಿ ಯಾತಕ್ಕೆ ಗೋಳಾಡುತ್ತಿ? ನನ್ನ ವೈರಿಯಾದ ಕೃಷ್ಣನ ಸ್ಮರಣೆಯ ಮಾಡು, ಅವನು ನಿನ್ನ ರಕ್ಷಿಸುವನೇ. ವೈರ್ಯ ನಿನ್ನ ರಕ್ಷಿಸುವ ಅಧ್ಯಕ್ಷ ನಾನಿರಲಿಕ್ಕೆ ಎನ್ನ ಸ್ಮರಣೆಯ ಮಾಡದೆ ಆ ಬಂಡನಾದ ಕಮಲಾಕ್ಷನ ಧ್ಯಾನಿಸುವ ಯಾ ಮೂರ್ಖಳೆ ಮತಿಹೀನಳೆ. ಊರ್ವಶಿ ಅರ್ಜುನ ರೆಡಿ